ಎರಡನೇ ಬಾರಿ ಮಂತ್ರಿ ಸೋಲಿಸಿದ ಶರತ್ ಬಚ್ಚೇಗೌಡ ಸತತ ಎರಡನೇ ಬಾರಿ ಗೆದ್ದು ಹೊಸ ಇತಿಹಾಸ ಸೃಷ್ಟಿ. ಹೊಸಕೋಟೆ ರಾಜಕಾರಣದಲ್ಲಿ ಶರತ್ ಹಿಸ್ಟರಿ ಕ್ರಿಯೇಟ್. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ. ಎಸ್ ವಿಷಯ ನಮಸ್ಕಾರ. ಹೊಸಕೋಟೆ ರಾಜಕಾರಣ ಸಿಕ್ಕಾಪಟ್ಟೆ ರಂಗೇ ಇರ್ತದೆ. ಚುನಾವಣೆ ಮುಗಿದ್ರೂ ಕೂಡ ಹೊಸಕೋಟೆ ರಿಸಲ್ಟು ಮತ್ತು ಅಲ್ಲಿ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಘಟನೆಗಳು ಇಡೀ ರಾಜ್ಯಾದ್ಯಂತ ಸೌಂಡ್ ಮಾಡ್ತಿದ್ದಾವೆ. ನಾನೀಗ ಹೇಳಿಕೊಟ್ಟಿರೋದೇನಪ್ಪ ಅಂದರೆ, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಶರತ್ ಬಚ್ಚೇಗೌಡ ಹೊಸ ಹಿಸ್ಟರಿಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದು ಕೂಡ ಎಂ ಟಿ ಬಿ ನಾಗರಾಜ್ ಅವರನ್ನು ಎರಡನೇ ಬಾರಿ ಸೋಲಿಸಿದ ಇತಿಹಾಸ. ಎಸ್, ಮಂತ್ರಿ ಆಗಿದ್ದರು, ಹಿಂದೆ ಕೂಡ ಮಂತ್ರಿ ಆಗಿದ್ದರು, ಎರಡು ಬಾರಿ ಮಂತ್ರಿ ಆಗಿದ್ದಂಥ ಎಂ ಟಿ ಬಿ ನಾಗರಾಜ್ ಅವರನ್ನು ಶರತ್ ಬಚ್ಚೇಗೌಡ ಸೋಲಿಸಿರೋದು ಒಂದು ಹೊಸ ಇತಿಹಾಸವೇ ಸರಿ ಅಂತ ಹೇಳ್ಬೋದು. ಇನ್ನು ವಿಶೇಷ ಏನಪ್ಪ ಅಂದರೆ, ಹಿಂದೆ 1994 ಮತ್ತು 99 ಬಿ ಎನ್ ಬಚ್ಚೇಗೌಡರು ಅಂದರೆ ಶರತ್ ಬಚ್ಚೇಗೌಡರ ತಂದೆ ಜನತಾದಳದಿಂದ ಬ್ಯಾಕ್ ಟು ಬ್ಯಾಕ್ ಎರಡು ಬಾರಿ ಗೆದ್ದಂಥ ಇತಿಹಾಸ ಇತ್ತು. ಅದಕ್ಕಿನ ಹಿಂದೆ ಅಂದರೆ ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಕ್ರಿಯೇಟ್ ಆದಾಗಿಂದಲೂ ಕೂಡ ಯಾರೂ ಕೂಡ ಬ್ಯಾಕ್ ಟು ಬ್ಯಾಕ್ ಗೆದ್ದಿರಲಿಲ್ಲ. ಅಂದರೆ ಸಹಜವಾಗಿ ಎರಡನೇ ಬಾರಿ ಗೆದ್ದಿರಲಿಲ್ಲ, ಒಮ್ಮೆ ಬಚ್ಚೇಗೌಡರು ಅಥವಾ ಇನ್ನೊಮ್ಮೆ ಚಿಕ್ಕೇಗೌಡರು ಈ ಥರ ಗೆದ್ದ ಇತಿಹಾಸ ಇತ್ತು. ಅದನ್ನು ಬ್ರೇಕ್ ಮಾಡಿದ್ದು ಬಿ ಎನ್ ಬಚ್ಚೇಗೌಡರು 1999 ಗೆದ್ದಿದ್ದರು ಜನತಾದಳದಿಂದ, ಮತ್ತು 99 ಜನತಾದಳದಿಂದ ಗೆದ್ದರು. ಅದಾದ ನಂತರ ಮತ್ತೆ 2004 ಎಂ ಟಿ ಬಿ ನಾಗರಾಜ್ ಕಾಂಗ್ರೆಸ್ಗೆ ಬಂದಾಗ ಕಾಂಗ್ರೆಸ್ನಿಂದ ಗೆದ್ದರು, ಮತ್ತು ಬಿ ಎನ್ ಬಚ್ಚೇಗೌಡರು ಗೆದ್ದರು ಇವಾಗ 2008. ಅಂದರೆ ಒಮ್ಮೆ ಬಚ್ಚೇಗೌಡರು ಒಮ್ಮೆ ಎಂ ಟಿ ಬಿ ನಾಗರಾಜ್ ಗೆಲ್ತಾ ಇದ್ದರು. ಈ ಹಿಂದಿನ ದಾಖಲೆಯನ್ನು ಎರಡು ಬಾರಿ ಏನು 99 ಮತ್ತು 94 ಬಿ ಎನ್ ಬಚ್ಚೇಗೌಡರು ಗೆದ್ದಿದ್ದರು. ಆ ದಾಖಲೆಯನ್ನು ಮಾಡಿದ್ದು ಮತ್ತೆ ಮುರಿದಿದ್ದು 2013 ಮತ್ತು 2018 ಎಂ ಟಿ ಬಿ ನಾಗರಾಜ್ ಕಾಂಗ್ರೆಸ್ನಿಂದ ಗೆದ್ದಾಗ. ಸೊ ಈಗ ಮತ್ತೆ ಶರತ್ ಬಚ್ಚೇಗೌಡರು 2019 ಬೈ ಎಲೆಕ್ಷನ್ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ದರು, ಸ್ವಾಭಿಮಾನಿ ಶರತ್ ಅಂತ. ಈಗ ಮತ್ತೆ 2023 ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಿದ್ದರು ಶರತ್ ಬಚ್ಚೇಗೌಡರು, ಮತ್ತೆ ಗೆಲುವನ್ನು ದಾಖಲಿಸಿದ್ದಾರೆ. ಮತ್ತೆ ಬ್ಯಾಕ್ ಟು ಬ್ಯಾಕ್ ಎರಡನೇ ಬಾರಿ ಗೆದ್ದಂತಹ ಇತಿಹಾಸವನ್ನು ಕ್ರಿಯೇಟ್ ಮಾಡಿದ್ದಾರೆ ಶರತ್ ಬಚ್ಚೇಗೌಡರು. ಅವರ ತಂದೆ ಬಿ ಎನ್ ಬಚ್ಚೇಗೌಡರನ್ನು ದಾಖಲೆ ಮಾಡಿದರು, ಆ ದಾಖಲೆಯನ್ನು ಎಂ ಟಿ ಬಿ ನಾಗರಾಜ್ ಸರಿಗಟ್ಟಿದ್ರು. ಈಗ ಇಬ್ಬರೂ ದಾಖಲೆಯನ್ನು ಶರತ್ ಬಚ್ಚೇಗೌಡರು ಮುರಿಯುವ ಹಂತಕ್ಕೆ ಬಂದು ನಿಂತಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಎರಡನೇ ವಿಜಯವನ್ನು ಗಳಿಸಿದರೆ ಶರತ್ ಬಚ್ಚೇಗೌಡರು. ಜಿದ್ದಾಜಿದ್ದಿನ ಕಣ ಇತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರ, ಕೊನೆ ಕ್ಷಣದವರೆಗೂ ಕುತೂಹಲವನ್ನು ಕಾಯ್ದುಕೊಂಡಿತ್ತು. ಕೊನೆಗೂ 5,000 ಮತಗಳ ಅಂತರದಿಂದ ಶರತ್ ಬಚ್ಚೇಗೌಡರು ಗೆಲುವನ್ನು ಪಡೆದಿದ್ದಾರೆ. ಸೊ ಈ ಮುಖಾಂತರ ಪ್ರಭಾವಿ ಎಂ ಟಿ ಬಿ ನಾಗರಾಜ್ ಏನು ಸಚಿವರಾಗಿದ್ದರು ಅವರನ್ನು ಸೋಲಿಸಿದ್ದಾರೆ. ಸೊ ಒಂದು ಕಡೆ ಡಾಕ್ಟರ್ ಕೆ ಸುಧಾಕರ್ ಸೋತರು ಚಿಕ್ಕಬಳ್ಳಾಪುರದಲ್ಲಿ, ಈ ಕಡೆ ಎಂ ಟಿ ಬಿ ನಾಗರಾಜ್ ಇಬ್ಬರು ದೋಸ್ತು, ಇಬ್ಬರೂ ಕೂಡ ಸಚಿವರಾಗಿದ್ದಂಥರು ಪ್ರಭಾವಿಗಳು, ಇಬ್ಬರೂ ಕೂಡ ಸೋಲನ್ನು ಅನುಭವಿಸಿದ್ದಾರೆ. ಶರತ್ ಬಚ್ಚೇಗೌಡರು ಈ ಮುಖಾಂತರ ಹೊಸ ದಾಖಲೆಯನ್ನು ಕ್ರಿಯೇಟ್ ಮಾಡಿದ್ದಾರೆ. ನೋಡೋಣ, ಶರತ್ ಬಚ್ಚೇಗೌಡರು ಎರಡನೇ ಬಾರಿ ಗೆದ್ದಿದ್ದಾರೆ, ಕಾಂಗ್ರೆಸ್ನ ಮೊದಲನೇ ಬಾರಿ ಆದರೂ ಕೂಡ ಏನಾದರೂ ಪೋಸ್ಟ್ ಕೊಡಬಹುದಾ, ಅಟ್ಲೀಸ್ಟ್ ಮಂತ್ರಿ ಮಾಡ್ತಾರಾ ಇಲ್ಲವೋ ಗೊತ್ತಿಲ್ಲ, ಅದು ಬಿಟ್ಟು ಯಾವುದಾದ್ರೂ ಉತ್ತಮವಾದಂಥ ಒಂದು ಮಂಡಳಿಗೆ ಅಧ್ಯಕ್ಷರನ್ನಾಗಿ ಮಾಡಬಹುದು ಅನ್ನೋ ಲೆಕ್ಕಾಚಾರ ಇದೆ. ಎಂ ಟಿ ಬಿ ನಾಗರಾಜನ ಸೋಲಿಸ್ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಕನಸಾಗಿತ್ತು, ಸೋಲ್ಸೇ ಸೋಲಿಸ್ತೀನಿ ಅಂತ ಹೇಳಿದರು. ಬೈ ಎಲೆಕ್ಷನ್ನಲ್ಲಿ ಶರತ್ ಬಚ್ಚೇಗೌಡರು ಸುಮಾರು 10,000 ಮತಗಳ ಅಂತರದಿಂದ ಸೋಲಿಸಿದ್ರು ಶರತ್ ಬಚ್ಚೇಗೌಡರು ಎಂ ಟಿ ಬಿ ನಾಗರಾಜನ್ನು. ಈಗ ಮತ್ತೊಮ್ಮೆ ಸೋಲಿಸಿದ್ದಾರೆ, ಒಂದು ರೀತಿ ಡಿ ಕೆ ಶಿವಕುಮಾರ್ ಆಸೆಯನ್ನು ತೀರಿಸಿದ್ದಾರೆ ಶರತ್ ಬಚ್ಚೇಗೌಡರು. ನೋಡೋಣ ಶರತ್ ಬಚ್ಚೇಗೌಡರಿಗೆ ಕಾಂಗ್ರೆಸ್ ಸರ್ಕಾರ ಏನು ಗಿಫ್ಟ್ ಕೊಡುತ್ತೆ ಅಂತ. ನಿಮ್ಮ ಪ್ರಕಾರ ಶರತ್ ಬಚ್ಚೇಗೌಡರನ್ನ ಮಂತ್ರಿ ಮಾಡಬೇಕಾ ಅಥವಾ ಬೇರೆ ಏನಾದರೂ ಹುದ್ದೆ ಕೊಡಬೇಕಾ, ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.